ಜುಲೈ 26, 2022 ಈ ಡೇಟ್ಲೈನ್ ಭವಿಷ್ಯದ ಚರಿತ್ರೆಯಲ್ಲಿ ಮುಖ್ಯವಾಗಬಹುದು. ಯಾಕಂದ್ರೆ ಈ ದಿನ ಭಾರತದಲ್ಲಿ 5G ತರಂಗಾಂತರ ಹರಾಜು ಶುರುವಾಗಿದೆ. ಭಾರತೀಯ ಉದ್ಯಮಿಯ ದಿಗ್ಗಜ ಕಂಪನಿಗಳು ಇದರಲ್ಲಿ ಪಾಲ್ಗೊಂಡಿವೆ. ಅಂಬಾನಿ, ಅದಾನಿ, ಸುನೀಲ್ ಮಿತ್ತಲ್, ಹೀಗೆ ಭಾರತೀಯ ಉದ್ಯಮದ ದೊಡ್ಡ ದೊಡ್ಡ ಹೆಸರುಗಳು ಅಂತ ನಾವು ದಿನನಿತ್ಯ ಕಿವಿಗೆ ಬೀಳಿಸ್ಕೊಂಡಿರ್ತೀವೋ ಅವರೆಲ್ಲ ಇದರಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲ ಉತ್ಸುಕರಾಗಿದ್ದಾರೆ ಅಂತಾದ್ರೆ ಇದರ ಮಹತ್ವವೇನು ಅನ್ನೋದನ್ನ ತಿಳ್ಕೊಳ್ಳೇಬೇಕಲ್ವಾ? ಬೇರೆ ಬೇರೆ ನೆಟ್ವರ್ಕ್ ಕಂಪನಿಗಳು ಈ ಹರಾಜು ಪ್ರಕ್ರಿಯೆಯ ಭಾಗವಾಗಿದ್ದು ಜಿಯೋ, ಭಾರತಿ ಏರ್ಟೆಲ್, ವೊಡಾಫೋನ್ ಐಡಿಯಾ ಹಾಗೆ ಅದಾನಿ ಎಂಟರ್ಪ್ರೈಸ್ ಕಂಪನಿಗಳು ಮುಖ್ಯ ಆಟಗಾರರಾಗಿ ಕಣದಲ್ಲಿದ್ದಾರೆ. ಸುಮಾರು 4.3 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ 72 GHz 5G ತರಂಗಗಳ ಹಕ್ಕನ್ನು ಪಡೆದುಕೊಳ್ಳೋಕೆ ಈ 4 ಕಂಪನಿಗಳ ಮಧ್ಯೆ ಪೈಪೋಟಿ ಏರ್ಪಟ್ಟಿದೆ. ಕಣದಲ್ಲಿರೋ ಸ್ಪರ್ಧಿಗಳ ಪೈಕಿ ಅಂಬಾನಿ ಒಡೆತನದ ಜಿಯೋ ಕಂಪನಿ ಮುಂಚೂಣಿಯಲ್ಲಿದೆ ಎನ್ನಲಾಗಿದ್ದು ಒಟ್ಟು 14,000 ಕೋಟಿ ರೂಪಾಯಿಗಳನ್ನ ಅದು ಠೇವಣಿ ಇಟ್ಟಿದೆ. ಕೆಲವು ಕಡೆ ಈ ವಿಚಾರದಲ್ಲಿ ಅಂಬಾನಿ ಮತ್ತೆ ಅದಾನಿ ಮಧ್ಯೆ ಪೈಪೋಟಿ ಇದೆ ಅಂತೆಲ್ಲ ವರದಿಗಳಾಗಿವೆ. ಆದರೆ ಸದ್ಯಕ್ಕೆ ಅದಾನಿ ಸಮೂಹ ಬಹಳ ಕಡಿಮೆ ಮಟ್ಟದಲ್ಲಿ 5G ತರಂಗ ಗುಚ್ಛಗಳನ್ನು ತಗೊಳ್ಳೋದಕ್ಕೆ ಮುಂದಾಗಿದೆ. ತನ್ನದೇ ಬಂದರು, ಹಡಗು ಉದ್ಯಮಗಳನ್ನೆಲ್ಲ ಹೊಂದಿರೋ ಈ ಕಂಪನಿ ತನ್ನ ಆಂತರಿಕ ಸಂವಹನ ವ್ಯವಸ್ಥೆಗೆ ಈ ಗುಚ್ಛಗಳು ಬೇಕಾಗುತ್ತವೆ ಅಂತ ಹೇಳಿದೆ. ಹೀಗಾಗಿ ಸದ್ಯದ ಮಟ್ಟಿಗೆ 5G ಪೈಪೋಟಿ ಇರೋದು ಜಿಯೋ ಮತ್ತೆ ಏರ್ಟೆಲ್ ನಡುವೆ ಅಂತ ಹೇಳಬಹುದು. ಈ ವರ್ಷದ ಕೊನೆಯಲ್ಲಿ ಅಥವಾ 2023 ಪ್ರಾರಂಭದಲ್ಲಿ 5G ಸೇವೆ ಲಭ್ಯವಾಗುವ ಕುರಿತು ನಾವೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಬಹುದಾಗಿದೆ. ಸರಿ, ಈ 5G ವ್ಯವಸ್ಥೆ ಬಂದ ನಂತರ ಏನಾಗುತ್ತೆ? ಇದು ಈಗಿರೋ ಇಂಟರ್ನೆಟ್ ಗಿಂತ ಹೆಚ್ಚಿನ ಸ್ಪೀಡ್ ಅನ್ನೋದಷ್ಟೇ ವ್ಯತ್ಯಾಸವಾ? ಹೆಸರೇ ಸೂಚಿಸೋ ಹಾಗೆ ಇದು ಪ್ರಸ್ತುತ ನಾವು ಬಳಕೆ ಮಾಡ್ತಾ ಇರೋ 4G ನೆಟ್ವರ್ಕ್ ಗಿಂತ ಹೆಚ್ಚು ವೇಗದ ಇಂಟರ್ನೆಟ್ ಸೇವೆಯನ್ನ ಕೊಡುತ್ತೆ. 4G ನೀವು ಕೇವಲ 150 Mbps ವೇಗವನ್ನ ನಿರೀಕ್ಷೆ ಮಾಡಬಹುದು. ಆದ್ರೆ 5G 10 Gbps ಸಾಮರ್ಥ್ಯವನ್ನು ಹೊಂದಿದೆ. ಹಾಗಂದ ಮಾತ್ರಕ್ಕೆ ಇದರ ಅರ್ಥ ನಮ್ಮ ಮೊಬೈಲ್ ಡೇಟಾ ಸ್ಪೀಡ್ ಆಗುತ್ತೆ ಅಂತೊಂದೇ ಅಲ್ಲ, ನೀವು ವೀಕ್ಷಿಸುವ ಯೂಟ್ಯೂಬ್ ಅಥವಾ ಪ್ರೈಮ್ ನಲ್ಲಿ ವಿಡಿಯೋಗಳ ಕ್ವಾಲಿಟಿ ಇನ್ನಷ್ಟು ಹೆಚ್ಚಾಗುತ್ತೆ, ಅಥವಾ ಒಂದು ಫಿಲ್ಮ್ ಅನ್ನ ಕೆಲವೇ ಸೆಕೆಂಡುಗಳಲ್ಲಿ ಡೌನ್ಲೋಡ್ ಮಾಡಬಹುದು ಎನ್ನುವುದನ್ನ ಹೊರತುಪಡಿಸಿ 5G ತರಂಗಗಳು ತರಲಿರೋ ತಂತ್ರಜ್ಞಾನ ಕ್ರಾಂತಿ ಬಹಳ ವಿಶಾಲವಾದದ್ದು. 5G ಸ್ವರೂಪವನ್ನ ಒಂದು ಮಾತಲ್ಲಿ ಹಿಡಿದಿಡಬಹುದಾದ್ರೆ ಇದು ಯಂತ್ರಗಳನ್ನ ಮಾತಾಡಿಸುತ್ತೆ. ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂದ್ರೆ ನಾವು ಬಳಸುವ ಸ್ಮಾರ್ಟ್ ವಾಚ್ ನಿಂದ ಹಿಡಿದು ಸ್ವಯಂಚಾಲಿತ ಕಾರುಗಳವರೆಗೂ ಈ 5G ಅನ್ವಯವಾಗುತ್ತೆ. ಅಲ್ಲದೆ ಕೈಗಾರಿಕಾ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಉದ್ಯಮ ಕ್ಷೇತ್ರ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಕ್ಷಿಪ್ರಗತಿಯ ಬದಲಾವಣೆಗೆ ಇದು ದಾರಿಯಾಗುತ್ತೆ. ಆರೋಗ್ಯ, ಶಿಕ್ಷಣ, ಮನರಂಜನೆ, ಕೃಷಿ, ರಿಯಲ್ ಎಸ್ಟೇಟ್, ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲಿನ ಪ್ರಗತಿಗೂ ಇದು ವೇಗ ತಂದುಕೊಡುತ್ತೆ. ಸ್ಮಾರ್ಟ್ ಹೋಮ್, ಸ್ಮಾರ್ಟ್ ಕಾರ್ಗಳಂತಹ ವ್ಯವಸ್ಥೆಗಳಿಂದ ಸ್ಮಾರ್ಟ್ ಸಿಟಿ ನಿರ್ಮಾಣವಾಗೋಕೆ 5G ಪಾತ್ರ ನಿರ್ಣಾಯಕವಾದದ್ದು. ಇದು ಮಾಹಿತಿಯನ್ನ ಸಂಗ್ರಹಿಸುವ ಮತ್ತು ಹಂಚಿಕೊಳ್ಳುವ ಕೋಟ್ಯಂತರ ಸಾಧನಗಳನ್ನ ನೈಜ ಸಮಯದಲ್ಲಿ ಒಗ್ಗೂಡಿಸುವ ಸಾಧ್ಯತೆಗೆ ಇಂಬು ಕೊಡುತ್ತೆ. ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಯಂತ್ರ ಕಲಿಕೆಗಳ ವಿಷಯದಲ್ಲಿ ಅನೇಕ ಸಾಧ್ಯತೆಗಳನ್ನ ಇದು ತೆರೆದಿಡುತ್ತೆ. ಡೇಟಾಗಳ ನಿರ್ವಹಣೆ, ಹೀಗೆ ಬೇರೆ ಬೇರೆ ವಿಷಯಗಳನ್ನ ಕ್ಷಣ ಮಾತ್ರದಲ್ಲಿ ಸಂಭವಿಸುವಂತೆ ಮಾಡುವ ಸಾಮರ್ಥ್ಯ ಇದಕ್ಕಿದೆ. ನಾವೆಲ್ಲ ನಮ್ಮ ಇನ್ನೊಂದು ಡಿಜಿಟಲ್ ಅವತಾರವನ್ನು ಹೊಂದಿ ಮತ್ತೊಂದು ಸಮಾನಾಂತರ ವರ್ಚುವಲ್ ಜಗತ್ತನ್ನೇ ಸೃಷ್ಟಿಸಿಕೊಳ್ಳುವ ಮೆಟಾವರ್ಸ್ ಅನ್ನೋ ಕನಸಿದೆಯಲ್ಲ, ಫೇಸ್ಬುಕ್ ತರದ ಕಂಪನಿಗಳು ಅದಾಗಲೇ ಮೆಟಾ ಎಂದು ಹೆಸರು ಬದಲಾಯಿಸಿಕೊಂಡು ಆ ಅಚ್ಚರಿಯ ಭವಿಷ್ಯದೆಡೆಗಿನ ನಡಿಗೆ ಶುರು ಮಾಡಿವೆಯಲ್ಲ, ಇವೆಲ್ಲ ಸಾಕಾರವಾಗೋದಕ್ಕೆ 5G ತರಂಗಾಂತರಗಳು ಬಹಳ ಮುಖ್ಯ. ಹಾಗಾಗಿಯೇ 5G ಪರ್ವಕ್ಕೆ ಭಾರತ ಕಾಲಿಡ್ತಾ ಇರೋದ್ರ ಸೂಚಕವಾಗಿ ಈ ಹರಾಜು ಪ್ರಕ್ರಿಯೆ ಬಹಳ ಮುಖ್ಯವಾಗಿರೋ ವಿದ್ಯಮಾನವಾಗಿದೆ.